ನೋಡಿದ್ರಲ್ಲ, ಎನಿವೆ ಹಳೆ ವೆಹಿಕಲ್ಸ್ಗಳನ್ನ ನಿಲ್ಲಿಸೋಕ್ಕೂ ಮುಂಚೆನೇ ನಾನು ಮಾಡಿದಷ್ಟು ಕೆಲಸನೂ ಫಸ್ಟ್ ರಿವೈಂಡ್ ಮಾಡ್ಕೊಳ್ಳಿ. ಏನಪ್ಪ ಅಂದರೆ ಹಳೆ ವೆಹಿಕಲ್ಸ್ಗಳನ್ನ ಫಸ್ಟು ಬ್ಯಾಟ್ರಿ ಡಿಸ್ಕನೆಕ್ಟ್ ಮಾಡಬೇಕು. ಏಕೆಂದರೆ ಆ ವೆಹಿಕಲ್ಸಲ್ಲಿ ತುಂಬ ಓಲ್ಡ್ ಅಂದರೆ ಯಾವುದು ECM ಇರಲ್ಲ, ಯಾವುದೇ ರೀತಿ ನಿಮಗೆ ಕಲೆಕ್ಷನ್ಸ್ಗಳು ಮಿಸ್ ಆಗ್ಬೋದು, ಆಮೇಲೆ ಇಲಿಗಳ ಕಾಟ ಆಗಿರ್ಬೋದು, ಇದೆಲ್ಲ ಆಗಿ ಬ್ಯಾಟ್ರಿನ ಫುಲ್ ಡೆಡ್ ಆಗಿಬಿಡ್ಬೋದು. ಸೊ ನಾವು ಡಿಸ್ಕನೆಕ್ಟ್ ಮಾಡಿಡೋದ್ರಿಂದ ಬ್ಯಾಟ್ರಿ ಪವರ್ ಹಾಗೇ ಇರುತ್ತೆ. ಮತ್ತೆ ಬಂದು ನಾವು ಸ್ಟಾರ್ಟ್ ಮಾಡಿದಾಗ ಒಂದೇ ಸಲ ಸ್ಟಾರ್ಟ್ ಆಗುತ್ತೆ. ಅದು ಅಡ್ವಾಂಟೇಜ್ ಅದರಲ್ಲೂ ಇರುತ್ತೆ. ಆಮೇಲಿಂದ ನಿಮಗೆ ರೇಟ್ರಲ್ಲಿ ನೀರು ಇದೆಯೋ ಇಲ್ವೋ ಅಂತ ಫಸ್ಟು ಚೆಕ್ ಮಾಡಿ. ಯಾವುದೇ ಒಂದು ವೆಹಿಕಲ್ಸ್ಗಳಾಗಿರ್ಬೋದು, ಈಗ ಬರೋ ವೆಹಿಕಲ್ ಆಗಿರ್ಬೋದು, ಓಲ್ಡ್ ವೆಹಿಕಲ್ ಆಗಿರ್ಬೋದು, ಫಸ್ಟು ಅದರಲ್ಲಿ ನೀರಿದೆಯಾ ಅಂತ ಚೆಕ್ ಮಾಡಿದ್ರೆ ಇಂಜಿನ್ಗೆ ಸಪೋರ್ಟೆಡ್ ಇರೋದೇ ಮೇಯ್ನಾಗಿ ರೇಡಿಯೇಟರ್ ವಾಟ್ರ್ ಇರಬೇಕು. ಇದಿಲ್ಲ ಅಂತಂದರೆ ಇಂಜಿನ್ ಬಾಯ್ಲ್ ಆಗುತ್ತೆ, ಇಂಜಿನ್ ಕೆಲಸಕ್ಕೆ ಬರುತ್ತೆ, ಇಂಜಿನ್ ಡೆಡ್ ಆಗುತ್ತೆ. ಮತ್ತು ಕಂಡೀಷನಾಗಿ ರೆಡಿ ಮಾಡ್ತೀವಿ ಅಂದರೆ 50 ಆಗ್ಬೋದು, 1 ಲಕ್ಷ ಆಗ್ಬೋದು. ಇವತ್ತಿನ ದಿನಕ್ಕೆ ಎಷ್ಟು ಏನು ಅಂತ ಗೊತ್ತಾಗಲ್ಲ, ಮತ್ತು ಒರಿಜಿನಾಲಿಟಿ ಸಿಗೋಲ್ಲ, ಅದೊಂದು ಮೇಯ್ನ್ ಪ್ರಾಬ್ಲಮ್. ಮತ್ತು ನೀವು ಗಾಡಿ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಹಳೆ ವೆಹಿಕಲ್ಸ್ಗಳಲ್ಲಿ ಡಿಪ್ಸ್ಟಿಕ್ ಎತ್ಬಿಟ್ಟು ಮತ್ತು ಆಯಿಲ್ ಇದೆಯೋ ಇಲ್ವೋ ಲೆವೆಲ್ಗೆ ಅಂತ ಚೆಕ್ ಮಾಡಬೇಕು. ಲೆವೆಲ್ಗಿಂತ ಕಮ್ಮಿ ಇದ್ದರೆ ಆಯಿಲ್ ಟಾಪ್ ಅಪ್ ಮಾಡ್ಕೋಬೇಕು. ಇಲ್ಲಾಂದರೆ ರೀಸೆಂಟ್ಲಿ ಏನಿದೆ ಬೇಕಾದ್ರೆ ಆಯಿಲ್ ಚೇಂಜ್ ಮಾಡ್ಕೋಬೋದು ನೀವು. ಅದೊಂದು ತೋರಿಸಿದ್ದೀನಿ. ಫಸ್ಟು ಓಲ್ಡ್ ವೆಹಿಕಲ್ಗಳಲ್ಲಿ ಇದೊಂದು ಕೆಲಸಗಳನ್ನ ಮಾಡಲೇಬೇಕು ಮರ್ಷನ್ ಶೂಟಾಗಿ. ಮತ್ತು ಇನ್ನೊಂದೇನು ಹೇಳಬೇಕು ಅಂತಂದರೆ, ಈ ಮಾಡೆಲ್ ಬಂದು ಹಿಂದೂಸ್ತಾನ್ ಮೋಟರ್ಸ್ ಕಾಂಟೆಸಾ ವೆಹಿಕಲ್ ಕ್ಲಾಸಿಕ್ ಅಂತ ಇದು 1988ರಲ್ಲಿ ರೋಡ್ಗೆ ತೊಗೊಬಂದು, ಅಂದರೆ RTOನಲ್ಲಿ ರಿಜಿಸ್ಟರ್ಡ್ ಆಗಿರೋದು ಇದು ಈಗ ಸ್ಟಿಲ್ ಬಂದು ಅರೌಂಡು ಫಿಟ್ನೆಸ್ ಕಂಡೀಷನ್ಗೆ ಹೋಯ್ತು ಅಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಲೀಗಲ್ ಆಗಿದೆ. FC ಆಗಿರ್ಬೋದು, ಇನ್ಸೂರೆನ್ಸು, ಇಮಿಷನ್ ಆಗಿರ್ಬೋದು, ಇದೆಲ್ಲ ಫುಲ್ ಕಂಡೀಷನ್ ಆಗಿದೆ. ಅಂದರೆ ಈಗ ಎಲ್ಲ ಜನವರಿಲಿ ಅಪ್ಡೇಟ್ ಆಗಿರೋಂಥದ್ದು. ಇನ್ನೂ 2 ವರ್ಷದವರೆಗೂ FC ಕಂಡೀಷನ್ ಕೊಟ್ಟಿದ್ದಾರೆ. ಇಂಜಿನ್ ಕಂಡೀಷನ್ ನೋಡೋಕ್ಕೆ ಬಂದರೆ ಒಂದು 80% ಅಂತೂ ಆಲ್ರೌಂಡ್ ಇದೆ ಇದರಲ್ಲಿ. ಈ ವೆಹಿಕಲ್ ಬಗ್ಗೆ ಮೇಯ್ನಾಗಿ ಹೇಳಬೇಕು ಅಂತ ಅಂದರೆ, ಇಂಡಿಯಾದ ಮಜಲ್ ಕಾರ್ ಅಂತಲೇ ಹೇಳ್ತಾರೆ ಇವತ್ತಿನ ದಿನಕ್ಕೆ. ಅಂದರೆ ಸೇಫೆಸ್ಟ್ ಕಾರ್ ಇದು. ಬಾನೆಟ್ಟು ಇಷ್ಟು ಲೆಂತಾಗಿ ಬರೋದು, ಇಷ್ಟು ಕಂಡೀಷನಾಗಿ ಇಷ್ಟು ಲೆಂತಾಗಿ ಸಿಗೋದು ಅಂದರೆ ಕಾಂಟೆಸಾ ವೆಹಿಕಲ್ ಮಾತ್ರ. ಅಂದರೆ ತುಂಬ ಥಿಕ್ನೆಸ್ ವೆಹಿಕಲ್ ಇದು. ಈಗಿನ ಬರೋ ವೆಹಿಕಲ್ಗಳನ್ನ ಯಾವುದೇ ನೀವು ನೋಡ್ಬೋದು, ಒಂದು ಸ್ವಲ್ಪ ಲೈಟು ಡೆಂಟ್ ಮಾಡಿದ್ರು ಸಾಕು ಕಂಪ್ಲೀಟಾಗಿ ಹೊಟ್ಟೋಗ್ಬಿಡುತ್ತೆ. ಹಾಗಾಗಿ ಮತ್ತು ಇದರಲ್ಲಿ ಸ್ಟೇರಿಂಗು ಈ ಅಡಿಷನ್ಗೆ ಬಂದಿಲ್ಲ. ಇದು ಒಂದು ಸಿನಿಮಾಗೆ ಬೇಕು ಅಂತ ರೆಡಿ ಮಾಡಿದ್ದು ಇದು. ಹಾಗಾಗಿ ಇನ್ನು ಈಗ ಬರೋ ವೆಹಿಕಲ್ಸ್ಗಳಲ್ಲಿ ಕಂಪ್ಲೀಟು ಡ್ಯಾಶ್ಬೋರ್ಡ್ ಸೆಟಪ್ ಅಂತೂ ಬೇರೆ ಬೇರೆ ಥರ ಇರುತ್ತೆ. ಆವಾಗಿನ ಕಾಲದಲ್ಲಂತೂ ಅಂದರೆ 80s ಮಾಡಲಲ್ಲಿ ನಾನೇ ಹುಟ್ಟಿಲ್ಲ ಆ ಟೈಮಲ್ಲಿ ಬಂದಿದ್ದಂಥ ಗಾಡಿ ಇದು. ಇದರಲ್ಲಿ ಎಷ್ಟು ಬೇಕೋ ಅಷ್ಟೇ ಕೊಟ್ಟಿರೋದು. ಇದರಲ್ಲಿ ತುಂಬ ಜಾಸ್ತಿ ಮತ್ತು ಮೀಟರ್ಸ್ ಬೋರ್ಡು, RPM, ಅದು ಇದು ಆಳು ಮುಳು ಏನು ತುಂಬಿಲ್ಲ. ಅದರಲ್ಲಿ ಕಂಪ್ಲೀಟಾಗಿ ಆ ವೆಹಿಕಲ್ಗೆ ಎಷ್ಟು ಬೇಕೋ ಅಷ್ಟನ್ನೇ ಕೊಟ್ಟಿರೋವಂಥದ್ದು. ಹಾಗಾಗಿ ಈ ಸ್ಟೇರಿಂಗ್ ನೋಡ್ತಾ ಇದ್ರೆ ನಿಮಗೆ ಈ ಲುಕ್ಕು ನೋಡಿರ್ಬೋದು. ಯಾವ ಮೂವಿದು ಅಂತ ಆಲ್ಮೋಸ್ಟ್ ನಿಮ್ಗೆ ಗೊತ್ತಾಗಿದೆ. ಯಾವ ಮೂವಿಲಿ ಯೂಸ್ ಮಾಡಿದ್ದಾರೆ ಈ ಕಾರ್ನ ಅಂತಲೂ 90% ಗೊತ್ತಿದೆ ಅಂದ್ಕೊಂಡಿದ್ದೀನಿ. ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಯಾಕಪ್ಪ ಈ ವಿಡಿಯೋ ಮಾಡಿದ್ದು ಇಂಟೆನ್ಷನ್ ಅಂದರೆ ಅದೊಂದೇ. ಆ ರೀಸನ್ ಏನಪ್ಪ ಅಂದರೆ, ಈ ಗಾಡಿನ ಲಾಸ್ಟ್ ಮೂವಿನಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಜೇಮ್ಸ್ ಅನ್ನೋ ಸಿನಿಮಾದಲ್ಲಿ ಯೂಸ್ ಮಾಡಿದರು. ಸತತವಾಗಿ 2 ವರ್ಷಗಳ ಕಾಲ ಅವ್ರ ಹತ್ರನೇ ಇರುತ್ತೆ ಈ ಗಾಡಿ.
ಕಂಪ್ಲೀಟ್ ಸಿನಿಮಾನ ಹೇಗೆ ಯೂಸ್ ಮಾಡಬೇಕು, ಫೈಟ್ ಸೀನು ಮತ್ತು ಡ್ರ್ಯಾಕ್ ಮಾಡೋದು ಎಲ್ಲ ಕಂಪ್ಲೀಟಾಗಿ ರಿಯಲ್ ಆಗಿ ಯೂಸ್ ಮಾಡಿರೋದು. ಮತ್ತು ಫ್ಲೈಯಿಂಗ್ ಮಾಡಿದ್ದಾರೆ, ಆ ಫ್ಲೈಯಿಂಗ್ ಮಾಡಿರೋ ಸೀನ್ ಕೂಡ ರಿಯಲ್ ಆಗಿರುತ್ತೆ. ಹಾಗಾಗಿ ಸುಮಾರು ಜನ ಹೇಳ್ತಾಯಿದ್ರು ಆಗ ಮೂವಿಲಿರೋ ವೆಹಿಕಲ್ಲು ಇಲ್ವಂತೆ, ಬ್ಲಾಸ್ಟ್ ಮಾಡಿಬಿಟ್ರಂತೆ, ಟೋಟಲ್ ಲಾಸ್ ಆಗೋಯ್ತು, ಆ ವೆಹಿಕಲ್ ಇಲ್ಲ, ಇನ್ನೂ ದೊಡ್ಡ ಮನೆಯವ್ರ ಹತ್ರನೇ ಇದೆ ವೆಹಿಕಲ್ಲು, ಅವರೇ ಯೂಸ್ ಮಾಡ್ತಾ ಇದ್ದಾರೆ, ನೆನಪು ಇಟ್ಕೊಂಡಿದ್ದಾರೆ, ಹಾಗೆ ಹೀಗೆ ಅಂತ ಸುಮಾರು ಜನ ಅವರು ಮಾತಾಡೋರು ಎಂಥವ್ರು ಯಾರು ಮಾತಾಡ್ತಾರಲ್ವ ಯಾವ್ಯಾವ ರೀತಿನವರು, ಅದಕ್ಕೆಲ್ಲ ತಲೆ ಕೊಡಬಾರ್ದು. ಬಟ್ ಎಲ್ಲ ರೀತಿಯೂ ಹೇಳ್ತಾ ಇದ್ರು. ಸಿನಿಮಾದಲ್ಲಿ ಯೂಸ್ ಮಾಡಿರೋ ವೆಹಿಕಲ್ ಇದು ಯಾವ ಮೂವಿ ಅಂತ ಆಲ್ಮೋಸ್ಟು ಗೊತ್ತಿದೆಯಲ್ಲ. ಹಾಗಾಗಿ ಆ ಸಿನಿಮಾದಲ್ಲಿ ಯೂಸ್ ಮಾಡಿರೋ ವೆಹಿಕಲ್ಲು ಅಂದಮೇಲಿಂದ ಫ್ರೆಂಡ್ಸ್ಗಳಾಗಲಿ ತುಂಬ ಜನ ಕೇಳ್ತಾ ಇರ್ತಾರೆ, ನನಗೆ ಕೊಡಿ ವೆಹಿಕಲ್ನ, ನನಗೊಂದು ರೌಂಡ್ ಹೋಗ್ಬಿಟ್ಟು ಬರ್ತೀನಿ, ಹಾಗೆ ಹೀಗೆ ಅಂದ್ಬಿಟ್ಟು ಸುಮಾರು ಜನ ಪ್ರತಿಯೊಬ್ಬರು ಇಸ್ಕೊಂಡು ಹೋಗ್ತಾನೆ ಇರೋರು. ಯಾರು ಕೇಳೋರು ಅಭಿಮಾನ ಇದ್ದೇ ಇರುತ್ತಲ್ವ. ಹಾಗಾಗಿ ಲಾಸ್ಟ್ ಬಾಸ್ ಓಡಿಸಿರೋದು ವೆಹಿಕಲ್ ಅಂತ ಕೇಳೋರು ಕೊಟ್ಟು ಕಳಿಸ್ತಾ ಇದ್ದೆ. ಹೋಗೋರು ಬರೋರು ತೊಗೊಬಂದಾಗ ಪ್ರತಿಯೊಬ್ಬರು ಒಂದು ಬಿಗ್ ಗಿಫ್ಟ್ ಕೊಟ್ಬಿಟ್ಟು ಹೋಗೋರು ಯಾವಲ್ಲೂ. ಆ ಗಿಫ್ಟು ಮರೆಯೋಕ್ಕಾಗ್ದಿರೋ ಅಂಥದ್ದು. ಏನು ಹೇಳಿ, ಡೀಸೆಲ್ ಹಾಕಿಸ್ತಲೇ ಇರ್ಬೋದು, ಮತ್ತು ರೋಡಲ್ಲಿ ಪ್ರಾಬ್ಲಮ್ ಆಯಿತು ಅಂದ್ಬಿಟ್ಟು ಬಿಟ್ಟೋಗಿರೋದು, ಮತ್ತು ಫ್ರಂಟ್ ವೀಲು ಪ್ರಾಬ್ಲಮ್ ಇತ್ತು ಅಂದ್ಬಿಟ್ಟು ಆ ವೀಲ್ನ ಹೋಯ್ತು ಅಂದ್ಬಿಟ್ಟು ರೋಡಲ್ಲಿ ಎಲ್ಲೋ ತಗೊಂಡೋಗಿ ಶ್ರೀರಂಗಪಟ್ಟಣ ರೋಡಲ್ಲಿ ಬಿಟ್ಟು ಬಂದಿದ್ರು. ಅದಾದಮೇಲೆ ಅಲ್ಲೂ ಹೋಗಿ ರಿಪೇರಿ ಮಾಡ್ಕೊತಗೊಂಡಿದ್ವಿ. ಈ ಥರ ನಾನು ಈ ಕೊಟ್ಟೋರೆಲ್ಲನೂ ಒಂದು ಓಲ್ಡ್ ವೆಹಿಕಲ್ನ ಹೇಗೆ ಓಡಿಸ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ನಾನಾ ರೀತಿ ಪ್ರಾಬ್ಲಮ್ಸ್ಗಳಿರುತ್ತವೆ, ಅದನ್ನು ಓಡಿಸೋ ರೀತಿಯಲ್ಲಿ ಓಡಿಸಿದ್ರೇ ಅದು ಕಂಡೀಷನ್ ಬರೋದು. ಹಂಗಾಗಿ ಇವರು ಹೆಂಗೆ ಬೇಕು ಹಂಗೆ ಓಡಿಸಿ ಹಾಳು ಮಾಡ್ಕೊತ ಹೋಗೋರು, ಮತ್ತೆ ರಿಪೇರಿ ಮಾಡಿಸೋದು. ಈ ಕಲರ್ ಇದ್ದು ಈ ಥರ ಇದ್ದರೆ ಮಾತ್ರ ಈ ಪ್ರಾಬ್ಲಮ್ಸ್ಗಳು ಬರೋದಲ್ವ. ಈ ಸಮಸ್ಯೆನೇ ಬೇಡ ಅಂದ್ಬಿಟ್ಟು ಏನು ಡಿಸೈಡ್ ಮಾಡಿದೆ. ಸೊ ಈ ವೆಹಿಕಲ್ನ ಕಂಪ್ಲೀಟೆಡಾಗಿ ಚೇಂಜಸ್ ಮಾಡ್ಬಿಡೋಣ. ಚೇಂಜಸ್ ಮಾಡೋದು ಏನಾಗುತ್ತೆ, ಯಾರೂ ಕೇಳಲ್ಲ ಅಂದ್ಕೊಂಡ್ವಿ. ಅದೇ ಟೈಮಿಗೆ ಕರೆಕ್ಟಾಗಿ ವಿಶಾಲ್ ಅವ್ರದ್ದು ಒಂದು ಮೂವಿ ಕೇಳಿದ್ರು, ನಮಗೊಂದು 15 days ವೆಹಿಕಲ್ಸ್ ಬೇಕು ಅಂತ. ಯಾವ ಕಲರ್ ಕೇಳಿದ್ರು, ಬ್ಲೂ ಆ್ಯಂಡ್ ವೈಟು. ಸೊ ಇದೇ ಫಸ್ಟು ನಮ್ಮ ಹತ್ರ ಇದ್ದಿದ್ದೂ ಕೂಡ ಬ್ಲೂ ಆ್ಯಂಡ್ ವೈಟೇ. ಅವ್ರೇನು ಹೇಳಿದ್ರು, ಬ್ಲೂ ಆ್ಯಂಡ್ ವೈಟ್ ಬೇಕು, ಆಲ್ರೆಡಿ ನಾವು ಕಂಟಿನ್ಯೂಟಿ ಶೂಟ್ ಮಾಡಿದ್ವಿ, ನಾವು ಅದನ್ನು ಕಂಟಿನ್ಯೂಟಿಗೆ ಇಲ್ಲಿ ಬೇಕು ಮೈಸೂರಿಗೆ ಬಂದಾಗ ಅಂತ ಕೇಳಿದ್ರು. 15 daysಗೋಸ್ಕರ ಅವ್ರಿಗೋಸ್ಕರ ಕಂಪ್ಲೀಟ್ ಚೇಂಜ್ ಮಾಡಿಬಿಟ್ಟು ಇದು ಮಾಡಿರೋದು. ನನಗೆ ಈ ಜೇಮ್ಸ್ ಮೂವಿಯಿಂದ ಕಂಪ್ಲೀಟಾಗಿ ಒಳಗಡೆ ಸೀಟ್ ಕವರ್ಸ್ ಆಗಿರ್ಬೋದು, ರೂಫು, ಮತ್ತು 4 ಅಲೈ ವೀಲ್ಸು, ಮತ್ತು ಟಯರ್ಸು, ಬ್ಯಾಕ್ ಸೈಡು ಸ್ಪಾಯ್ಲರ್ ಆಗಿರ್ಬೋದು, ಮತ್ತು ಫ್ರಂಟ್ ಗ್ರಿಲ್ ಆಲ್ಟ್ರೋ ಮಾಡಿದರು. ಹೇಗಿತ್ತೋ ಕಂಪ್ಲೀಟೆಡಾಗಿ ಮಾಡಿಫಿಕೇಷನ್ ಮಾಡಿಕೊಟ್ರು ನನಗೆ. ಆ ವೆಹಿಕಲ್ ಹಂಗೆ ನೆನಪಿಟ್ಕೊಂಡಿದ್ವಿ. ಬಟ್ ಫ್ರೆಂಡ್ಸ್ಗಳಿಂದ ಅದನ್ನು ಚೇಂಜಸ್ ಮಾಡಿದೆ. ಇದಕ್ಕೆ ಓನರ್ ನಾನು, ಮತ್ತು ಇದು ಮೇಂಟೈನ್ ಮಾಡ್ತಿರೋದು ನಾನೇ. ಇದೀಗ ನನ್ನ ಹತ್ರನೇ ಇದೆ ವೆಹಿಕಲ್ಲು. ಆ ಮೂವಿಲಿ ಯೂಸ್ ಮಾಡಿರೋವಂಥ ಮಜಲ್ ಕಾರ್ನ ಯಾರೂ ಅದನ್ನು ಟೋಟಲ್ ಲಾಸು ಮಾಡಿಲ್ಲ. ಆಮೇಲೆ ಬೇರೆ ಯಾರೋ ಓನರು ಕೂಡ ಅಲ್ಲ. ಸುಮಾರು ಜನ ಬಾಯಲ್ಲಿ ಕೇಳ್ತಾ ಇದ್ವಿ, ಇದು ನಂದು ವೆಹಿಕಲ್, ಇದು ನಾನೇ ಕೊಟ್ಟಿದ್ದು ಅಂತ ಸಿನಿಮಾದಲ್ಲಿ ಯಾರೋ ಸಿನಿಮಾ ಮುಗಿಸ್ಕೊಂಬರ್ಬೇಕಾದ್ರೆ ಹೇಳ್ತಾಯಿದ್ರು. ಪಾಪ ಅವರು ಖುಷಿಯಾಗಿ ಉಂಟು, ನಾವೇನೋ ಮಾತಾಡೋದು ಸುಮ್ಮನಿದ್ವಿ. ಬಟ್ ಈಗ ರೀಸೆಂಟ್ಲಿ ನಾನೊಂದು ಆಟೋ ಪಾರ್ಟ್ಸ್ಗೆ ಹೋಗಿದ್ದಾಗ ಇಲ್ಲ, ಆ ವೆಹಿಕಲ್ನ ಸ್ಕ್ರ್ಯಾಪ್ ಹಾಕ್ಬಿಟ್ರು. ಮೊನ್ನೆ ತೊಗೊಬರ್ತಿದ್ವಿ, ಅದು ಮೈಸೂರು ಬೆಂಗಳೂರು ರೋಡಲ್ಲಿ ಬರಬೇಕಾದ್ರೆ ಗಾಡಿ ಕೆಟ್ಟೋಗಿ ಲಾರಿಲೇನೋ ಗುದ್ದಿ ಆಕ್ಸಿಡೆಂಟ್ ಆಗಿಬಿಟ್ಟಿದೆ, ನನ್ನ ಹತ್ರ ಇದೇ ಫೋಟೋ ನೋಡಿ ಅಂದ್ಬಿಟ್ಟು ಯಾವುದೋ ಬ್ಲ್ಯಾಕ್ ಕಲರ್ ಕಾಂಟೆಸ್ಟ ವೆಹಿಕಲ್ನ ತೋರಿಸಿ, ಇದು ಅದೇ ವೆಹಿಕಲ್ ಇದ್ದು ನಾನೇ ರಿಪೇರಿ ಮಾಡ್ತಿದ್ದು ಅಂತ ಒಬ್ಬ ಮೆಕ್ಯಾನಿಕ್ ಹೇಳ್ತಾಯಿದ್ರು. ಆ್ಯಕ್ಚುಲಿ ಆ ಮೆಕ್ಯಾನಿಕ್ಗೋಸ್ಕರನೇ ಇವತ್ತು ವೀಡಿಯೋ ಮಾಡ್ತಾ ಇರೋದು ನಾನು, ಇಲ್ಲಾಂದರೆ ವೀಡಿಯೋ ಮಾಡ್ತಿಲ್ಲ ನಾವು. ಆ ವೆಹಿಕಲ್ ಕೂಡ ಆ ಸಿನಿಮಾದಲ್ಲಿ ಯೂಸ್ ಮಾಡಿದ್ದು ಆ ವೆಹಿಕಲಲ್ಲ. ತಪ್ಪಾಗಿ ಯಾರಿಗೂ ಹೇಳಕ್ಕೆ ಹೋಗಬೇಡಿ, ನಾನು ಅಲ್ಲೂ ಹೇಳಿದ್ದೀನಿ, ಇಲ್ಲೂ ಹೇಳ್ತಾ ಇದ್ದೀನಿ. ಇದೇ ವೆಹಿಕಲ್ಲದು ನಾವು ಲಾಸ್ಟ್ ಪುನೀತ್ ರಾಜ್ಕುಮಾರ್ ಅವರು ಓಡಿಸಿದ್ದು ಇದೇ ವೆಹಿಕಲ್ಲು ನನ್ನ ಹತ್ರನೇ ಇದೆ. ಇದು ಕೊಡಬೇಕು ಅಂತ ಎಷ್ಟೋ ಸಲ ಅಂದ್ಕೊಂಡ್ರೂ ಸಹ ನಾವು ಕೊಡೋಕ್ಕಾಗದಂತೆ ಇದು ನಮ್ಮ ಹತ್ರನೇ ಉಳ್ಕೊಂಡಿದೆ. ಆ ಗಾಡಿಗೆ ಏನೂ ಸಹ ಆಗಿಲ್ಲ. ಬೇರೆ ಥರ ಯಾರಿಗೂ ಬೇರೆ ಥರ ನ್ಯೂಸ್ಗಳನ್ನ ಹೇಳಕ್ಕೆ ಹೋಗಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ವೆಹಿಕಲ್ಲು ಫುಲ್ ಕಂಡೀಷನ್ ಆಗಿದೆ, ಫುಲ್ ನೀಟಾಗೂ ಇದೆ. ಇವತ್ತಿಗೂ ಸ್ಟಾರ್ಟಿಂಗ್ ಕಂಡೀಷನಲ್ಲೇ ಇದೆ. ಹೇಳ್ತಾಯಿದ್ರು ಗಾಡಿ ರಿಯಲಾಗಿ ಫ್ಲೈ ಮಾಡಿಬಿಟ್ಟು ಆರಿಸ್ಬಿಟ್ಟು ಅದರದ್ದು ವೀಲ್ಗಳೆಲ್ಲ ಕಟ್ಟಾಗ್ಬಿಟ್ಟಿದೆ, ಇಂಚಿನ ಕೆಳಗೆ ಬಂದುಬಿಟ್ಟಿತ್ತು, ಹಂಗಾಗಿ ಅದು ಸ್ಟ್ಯಾಪ್ ಹಾಕ್ಬಿಟ್ರು ವೆಹಿಕಲ್ಸು, ಹಾಗೆ ಹೀಗೆ ಅಂತ ತುಂಬ ಮಾತಾಡ್ತಾಯಿದ್ರು. ಆ ಥರ ಡೈರೆಕ್ಟಾಗಿ ಸ್ಟಾರ್ಟ್ ಮಾಡೋಣ. ನಿಮ್ಮ ಎದುರುಗಡೆ ಒಂದು ಬ್ಯಾಟ್ರಿನ ಡಿಸ್ಕನೆಕ್ಟ್ ಮಾಡಿದ್ದೀನ, ಫಿಟ್ ಮಾಡಿದ್ದೀನಿ ಕಂಪ್ಲೀಟಾಗಿ. ಒಂದು ಸ್ಟಾರ್ಟ್ ಆಗುತ್ತೆ, ತೋರಿಸ್ತೀನಿ ನೋಡಿ. ಇದು ಫಸ್ಟು ಗಾಡಿನ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೀಟ್ ಮಾಡಬೇಕು. ಅದು ಹೀಟಾಗಿ ಒಂದು ಸಿಗ್ನಲ್ ಬರುತ್ತೆ, ಅದು ಆವಾಗ ನಾವು ಸ್ಟಾರ್ಟ್ ಮಾಡಿದ್ರೆ ಅದು ಟಕ್ಕನ್ ಸೌಂಡ್ ಬರುತ್ತಲ್ಲ, ಆವಾಗ ಸ್ಟಾರ್ಟ್ ಮಾಡಿದ್ರೆ ಫಸ್ಟ್ ಕಿಕ್ಕಿಗೆ ಸ್ಟಾರ್ಟ್ ಆಗುತ್ತೆ. ಹೀಗೆ ನೋಡಿದ್ರಲ್ಲ, ಗಾಡಿ ಗುಡ್
ಕಂಡೀಷನಲ್ಲಿದೆ. ಗಾಡಿ ಎವ್ರಿ ಡೇ ರನ್ನು ಮಾಡ್ಬೋದು. ಯಾಕೆ ನಾವು ಡೈಲಿ ರನ್ ಮಾಡಲ್ಲ ಈ ವೆಹಿಕಲ್ನ ಅಂತಂದರೆ, ಪಾರ್ಕಿಂಗ್ ಮೇಯ್ನಾಗಿ ಸಿಗಲ್ಲ ಇಷ್ಟು ಲೆಂತ್ ವೆಹಿಕಲ್ಗೆ, ಎಲ್ಲ ಕಡೆ ತಿರುಗಾಡೋದಕ್ಕಾಗಲ್ಲ. ಸೊ ಹಾಗಾಗಿ ನಾವು ಎವ್ರಿ ಡೇ ಇದನ್ನು ಟ್ರಾವೆಲಿಂಗ್ ಮಾಡೋದಕ್ಕೆ ಇಟ್ಕೊಳ್ಳಲ್ಲ ನಾವು. ಇದು ಏನಾದರೆ ಶೂಟಿಂಗ್ ಪರ್ಪಸ್ಗೆ ಅಂತ ಇರೋ ವೆಹಿಕಲ್ಸ್ಗಳನ್ನ ಸೊ ಅದಕ್ಕೆ ಮಾತ್ರ ಯೂಸ್ ಮಾಡಿದ್ರೆ ಬೆಸ್ಟ್ ಅನ್ಕೋತೀನಿ. ಅದು ಬಿಟ್ಬಿಟ್ಟು ಅದನ್ನು ತೊಗೊಂಡು ನಾವು ಶೋಕಿ ಮಾಡಿದ್ರೆ ಅದು ನನಗೇನೋ ನಂಗೆ ಸರಿ ಅನಿಸಲ್ಲ. ಬಟ್ ನನ್ನ ಅನಿಸಿಕೆ ಅದು, ಬೇರೆ ಹೆಂಗೋ ಏನೋ ಗೊತ್ತಿಲ್ಲ. ಬಟ್ ನಾವು ಏನಾದರೂ ಎಮರ್ಜೆನ್ಸಿ ಇದ್ದು ಅಥವಾ ಗಾಡಿ ರಿಪೇರಿ ಇದ್ದರೆ ಇಲ್ಲ ಶೂಟಿಂಗು ಇದಿಷ್ಟಕ್ಕೆ ಮಾತ್ರ ತೊಗೋತೀವಿ. ಈ ವೆಹಿಕಲ್ ಯೂಸ್ ಆಗುತ್ತೆ ಅವಾಗ ಮಾತ್ರ. ಅದು ಬಿಟ್ಟಿದ್ದು ದಿನವೆಲ್ಲ ಇದು ಕಂಪ್ಲೀಟೆಡಾಗಿ ರೆಸ್ಟಲ್ಲಿ ಇಟ್ಟಿರ್ತೀವಿ ವೆಹಿಕಲ್ಸ್ನ ನಾವು. ಈಗ ವಿಡಿಯೋ ಮಾಡೋದಕ್ಕೋಸ್ಕರ ಅಂತಲೇ ಗಾಡಿ ತಗೊಂಡು ಒಂದು ರೌಂಡ್ ಹಾಕಿ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ನಾವು. ಹಾಗಾಗಿ ಇನ್ನು ನೋಡಿದ್ರಲ್ಲ, ಇನ್ನು ಇದ್ರ ಬಗ್ಗೆ ಏನು ಹೆಚ್ಚಿನ ಮಾಹಿತಿ ಅಂತೂ ಏನು ಬೇಡ ಅನ್ಕೋತೀನಿ. ಯಾಕೆಂದರೆ ಫುಲ್ ಕಂಡೀಷನ್ ಆಗಿದೆಯಲ್ಲ, ರನ್ ಆಗ್ತಾ ಇದೆ. ಇದು ಯಾವುದು ವೆಹಿಕಲ್ ಅನ್ನೋದು ಗೊತ್ತಾಗಿದೆ. ಇನ್ನು ಡೌಟ್ ಏನಿಲ್ಲ ಅನ್ಕೋತೀನಿ. ಎನಿವೇ, ನಾನು ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಆದಷ್ಟು ಬೇಗ ಒಂದು ಒಳ್ಳೆ ಕಂಟೆಂಟ್ ಇರೋದನ್ನು ತೊಗೊಂಡು ನಿಮ್ಮ ಮುಂದೆ ಬಂದೇ ಬರ್ತೀನಿ ನಾನು.